ನೂರಾರು ಜನ ಸಾಧು ಸಂತರ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಮಠಾಧೀಶರ ಸಮ್ಮುಖದಲ್ಲಿ ಪೂಜಾ ಕೈಂಕರ್ಯಗಳು ಹೋಮ ಹವನ ಎಲ್ಲವೂ ಕೂಡ ಆಗ್ತಾ ಇದೆ ಆಲ್ಮೋಸ್ಟ್ ಭಾರತದಲ್ಲಿರುವಂತ ಎಲ್ಲಾ ಶಕ್ತಿ ಪೀಠಗಳ ಸ್ವಾಮೀಜಿಗಳ ಆಗಮನ ಇಲ್ಲಿ ಆಗಿದೆ ಆ ರಾಜದಂಡ ಸೆಂಗೋಲನ್ನ ಈಗತಾನೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಐದು ಜನ ಸ್ವಾಮೀಜಿಗಳು ಹಸ್ತಾಂತರ ಮಾಡಿದ್ರು ಅದಾದ ಬಳಿಕ ಪ್ರತಿಯೊಬ್ಬ ಸ್ವಾಮೀಜಿ ಹತ್ತರ ಹತ್ತಿರ ಹೋಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಂತ್ರಾಕ್ಷತೆ ಮೂಲಕ ಅವರ ಆಶೀರ್ವಾದವನ್ನ ಪಡೆದಿದ್ದಾರೆ ಈಗ ಅಧಿಕೃತವಾಗಿ ಆ ಸೆಂಗೋಲ್ ಸಮೇತ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಸತ್ ಭವನವನ್ನ ಪ್ರವೇಶಿಸುತ್ತಾ ಇರುವಂತ ಲೈವ್ ದೃಶ್ಯವನ್ನ ಸ್ಕ್ರೀನ್ ಮೇಲೆ ತಾವು ಗಮನಿಸುತ್ತಾ ಇದ್ದೀರಾ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಸ್ಪೀಕರ್ ಓಂ ಬಿರ್ಲಾ ಕೂಡ ನಿಮಗೆ ದೃಶ್ಯದಲ್ಲಿ ಕಾಣ ಸಿಗ್ತಾರೆ ಸಂಸತ್ ಭವನದ ಒಳಾಂಗಣ ಪ್ರವೇಶ ಆಗಿದೆ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಶಕ್ತಿ ಟೀಮ್ ಅಂತಲೇ ನಾವು ಇವತ್ತು ಇವರನ್ನ ಕರೆಯಬಹುದಾಗಿದೆ ಅಂದ್ರೆ ಈ ಸೆಂಗೋಲ್ ನಿರ್ಮಾಣ ಆದ ನಂತರ ಅದಕ್ಕೆ ಶಕ್ತಿ ತುಂಬುವಂತ ಅಥವಾ ಹೋಮ ಹವನ ಪೂಜಾ ಕೈಂಕರ್ಯಗಳ ಮೂಲಕ ನಮ್ಮ ಭಾರತೀಯ ಪರಂಪರೆ ಮತ್ತು ಧರ್ಮದ ಸಂಕೇತವಾಗಿ ಅದಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನು ಕೂಡ ಈ ಸ್ವಾಮೀಜಿಗಳೆಲ್ಲರೂ ಕೂಡ ಮಾಡಿದ್ದಾರೆ ಅದನ್ನ ಅಲ್ಲಿ ಉಲ್ಲೇಖ ಕೂಡ ಮಾಡಲಾಗ್ತಾ ಇತ್ತು ಸೋ ಆ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಸತ್ ಭವನದ ಒಳಾಂಗಣವನ್ನ ಪ್ರವೇಶ ಮಾಡುತ್ತಾ ಇರುವಂತ ಲೈವ್ ದೃಶ್ಯವನ್ನ ಸ್ಕ್ರೀನ್ ಮೇಲೆ ತಾವೀಗಾಗಲೇ ಗಮನಿಸ್ತಾ ಇದ್ದೀರಾ ಮೊದಲಿಗೆ ಗಣಪತಿ ಹೋಮವನ್ನ ಸಂಸತ್ ಭವನದ ಆವರಣದಲ್ಲಿ ಮಾಡಲಾಯಿತು ಅದರ ಪೂರ್ಣಾಹುತಿ ಕಾರ್ಯ ಆದ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತಿಯೊಬ್ಬ ಸ್ವಾಮೀಜಿ ಹತ್ತಿರ ಹೋಗಿ ಅಲ್ಲಿರುವಂತ ಸಾಧು ಸಂತರ ಹತ್ತಿರ ಹೋಗಿ ಅವರ ಆಶೀರ್ವಾದವನ್ನ ಪಡೆದಿದ್ದಾರೆ ಸ್ಪೀಕರ್ ಕುಳಿತುಕೊಳ್ಳುವಂತ ಆ ಜಾಗ ಏನಿದೆ ಸ್ಪೀಕರ್ ಕುಳಿತುಕೊಳ್ಳುವಂತ ಆ ಕುರ್ಚಿ ಏನಿದೆ ಅದರ ಪಕ್ಕದಲ್ಲಿ ಈ ಸೆಂಗೋಲನ್ನ ಇರಿಸಲಾಗುತ್ತೆ ಪ್ರತಿಷ್ಠಾಪನೆ ಮಾಡಲಾಗುತ್ತೆ ಅದರ ಲೈವ್ ದೃಶ್ಯವನ್ನ ಸ್ಕ್ರೀನ್ ಮೇಲೆ ತಾವೀಗಾಗಲೇ ಗಮನಿಸ್ತಾ ಇದ್ದೀರಾ ಭಾರತ ಅಂತಂದ್ರೆ ಭವ್ಯತೆಯ ಸಂಕೇತ ಏಕತೆಯ ಸಂಕೇತ ಪ್ರತಿಯೊಬ್ಬ ಭಾರತೀಯ ಹೆಮ್ಮೆ ಪಡುವಂತ ಐತಿಹಾಸಿಕ ಕ್ಷಣ ಇವತ್ತು 970 ಕೋಟಿ ವೆಚ್ಚದಲ್ಲಿ ಈ ಬೃಹತ್ ಸಂಸತ್ ಭವನ ಸೆಂಟ್ರಲ್ ವಿಸ್ಟಾ ನಿರ್ಮಾಣ ಮಾಡಲಾಗಿದೆ ಅದರ ಐತಿಹಾಸಿಕ ಲೋಕಾರ್ಪಣೆಯನ್ನ ನ್ಯೂಸ್ ಫಸ್ಟ್ ಸ್ಕ್ರೀನ್ ಅಲ್ಲಿ ಲೈವ್ ಗಮನಿಸ್ತಾ ಇದ್ದೀರಾ संसद के नए भवन में अब माननीय प्रधानमंत्री जी ने स्थापित करेंगे एक औपचारिक जुलूस संसद के नए भवन में चल रहे हैं News First, Pratikshana.